ಮಡಿಕೇರಿಯ ಗಣಪತಿ ಬೀದಿ ರಸ್ತೆ ವಿಸ್ತರಣೆ ಯೋಜನೆ ಮತ್ತು ನಡೆಯುತ್ತಿರುವ ಬೆಳವಣಿಗೆಗಳು ಜನರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗುತ್ತಿವೆಯೇ? ರಸ್ತೆ ವಿಸ್ತರಣೆಗೆ ಜಾಗ ತೆರವು ಮಾಡಲು ಆಣತಿ ನೀಡಿದ ನಗರಸಭೆ ಪಕ್ಷಪಾತ ಧೋರಣೆ ಅನುಸರಿಸುತ್ತಿದೆಯೇ? ಹೌದು ಎನ್ನುತ್ತಿದೆ ನಗರಸಭೆಯ ವಿರೋಧ ಪಕ್ಷ ಎಸ್ಡಿಪಿಐ. ಈ ಸಂಶಯಗಳ ಬೆನ್ನಲ್ಲೇ ಗಣಪತಿ ಬೀದಿ ಭೂಕಂಪನಕ್ಕೆ ನಲುಗಿದ ಪರಿಸ್ಥಿತಿಯಲ್ಲಿದ್ದು ಜನರು ಏರಿ ಹಾರಿ ನೆಗೆದು ಜೀವನ ಸಾಗಿಸುವಂತಾಗಿದೆ. ಧೂಳಿನ ವಾತಾವರಣದಲ್ಲೇ ಜನರು ದಿನದೂಡುತ್ತಿದ್ದಾರೆ. ರಸ್ತೆ ವಿಸ್ತರಣೆ ಕಾಮಗಾರಿ ಸ್ಥಗಿತವಾಗಿರುವುದು ನಾಗರಿಕರು ನರಕದ ಬದುಕಿಗೆ ಶರಣಾಗುವಂತೆ ಮಾಡಿದೆ. ಸಂಕಷ್ಟದಲ್ಲಿದ್ದ ನಾಗರಿಕರು ಹರಸಾಹಸಪಟ್ಟು ರಸ್ತೆ ವಿಸ್ತರಣೆಗಾಗಿ ಸ್ವಯಂ ಪ್ರೇರಣೆಯಿಂದ ಜಾಗ ಬಿಟ್ಟುಕೊಟ್ಟಿದ್ದರೂ ಬಡಾವಣೆಯ ಕೊನೆ ಪಾರ್ಶ್ವದಲ್ಲಿರುವ ಮನೆಯೊಂದಕ್ಕೆ ವಿನಾಯಿತಿ ನೀಡುವ ಪ್ರಯತ್ನ ನಡೆದಿದೆ ಎಂದು ನಗರಸಭಾ ಸದಸ್ಯ ಅಮೀನ್ ಮೊಹಸಿನ್ ಆರೋಪಿಸಿದ್ದಾರೆ. ರಸ್ತೆ ಅಂಚಿನಲ್ಲಿರುವ ಈ ಮನೆಯ ಪಾರ್ಶ್ವಭಾಗವನ್ನು ಕೂಡಲೇ ತೆರವುಗೊಳಿಸದಿದ್ದರೆ ನಗರಸಭೆ ನೀತಿ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಾಗುವುದು ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ. ತಮ್ಮ ಆಪ್ತ ಎಂಬ ಕಾರಣಕ್ಕೆ ನಗರಸಭಾ ಅಧ್ಯಕ್ಷರೇ ರಾಜಕೀಯ ಪ್ರಭಾವ ಬಳಸಿ ತೆರವುಗೊಳಿಸಲು ಹಿಂದೇಟು ಹಾಕುತ್ತಿದ್ದಾರೆ ಎಂದ ಮೊಹಸಿನ್, ಇಡೀ ಗಣಪತಿ ಬೀದಿ ಧೂಳುಮಯವಾಗಿದ್ದು ಜನರು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ ಎಂದು ಹೇಳಿದರು. ಆದರೆ ರಾಜಕೀಯ ಪ್ರಭಾವಿತ ಹಾಗೂ ಅಧ್ಯಕ್ಷರ ಆಪ್ತರಾಗಿರತಕ್ಕಂತಹ ವ್ಯಕ್ತಿಗಳ ಮನೆಯನ್ನ ತೆರವುಗೊಳಿಸಲಿಕ್ಕೆ ಅಧ್ಯಕ್ಷರು ತಡೆ ಹಿಡಿತಾ ಇದ್ದಾರೆ. ಇದನ್ನ ಸಂಪೂರ್ಣವಾಗಿ ಈ ಒಂದು ಕಾರಣದಿಂದ ಇಲ್ಲಿಯ ಅಭಿವೃದ್ಧಿಗೆ ತೊಡರುಂಟಾಗಿದೆ. ಎಷ್ಟು ಅವೈಜ್ಞಾನಿಕ ಒಂದು ಸಮಸ್ಯೆ ಇಲ್ಲಿ ಉದ್ಮನ ಆಗಿದೆ ಅಂತ ಹೇಳಿದ್ರೆ ಇಡೀ ಪ್ರದೇಶ ಧೂಳುಮಯ ಆಗ್ಬಿಟ್ಟಿದೆ. ಪ್ರತಿ ಒಂದು ಮನೆಯಲ್ಲೂ ಸಮೇತ ಇವತ್ತು ಧೂಳು ಆವರಿಸಿಕೊಂಡಿದೆ. ಬೆಲೆ ಬಾಳುವ ಪೀಠೋಪಕರಣ ಎಲ್ಲ ಬೆಲೆ ಬಾಳುವ ವಸ್ತುಗಳೆಲ್ಲವೂ ಕೂಡ ಇವತ್ತು ಹಾಳಾಗ್ತಾ ಇದೆ. ಮಾತ್ರ ಅಲ್ಲ, ಆರೋಗ್ಯ ಸಮಸ್ಯೆ ಎದುರಾಗ್ತಾ ಇದೆ. ಒಂದು ಕಡೆ ಬ್ರಾಂಕಲೈಟಿಸ್, ಮತ್ತೊಂದು ಕಡೆ ಅಸ್ತಮ, ಶೀತ, ನೆಗಡಿ, ತಲೆನೋವು, ಈ ಒಂದು ಒಂದು ವಾತಾವರಣ ನಿರ್ಮಾಣ ಮಾಡಿದೆ. ಒಂದು ಕಡೆ ಕಲ್ಯಾಣ ನಗರ ಅಂತ ಹೇಳಿ ಹೆಸರು ಇರುದನ್ನ ಪಡ್ಕೊಂಡು ದೊಡ್ಡ ದೊಡ್ಡ ಜಾಹೀರಾತು ಹಾಕುವಂತಹ ನಗರಸಭೆಯ ಪರಿಸರದಲ್ಲಿ ಅಧಿಕಾರಿಗಳಿಗೆ ಏನು ಈ ಪ್ರದೇಶದಲ್ಲಿ ಇಷ್ಟು ಧೂಳಿರೋದು ಕಾಣ್ತಾ ಇಲ್ವಾ? ನೀರಾಯಿಸಲಿಕ್ಕೆ ಬೆಳಿಗ್ಗೆ ಮತ್ತು ಜಾವ ನೀರು ಹಾಕ್ಲಿಕ್ಕೆ ಇರತಕ್ಕಂತಹ ವ್ಯವಸ್ಥೆಯನ್ನು ಯಾಕೆ ಇವ್ರು ಮಾಡ್ತಾ ಇಲ್ಲ? ಎಷ್ಟು ಬಾರಿ ಇವರಿಗೆ ಹೇಳಬೇಕು? ಧೂಳಾಗುವಂತ ಸಂದರ್ಭದಲ್ಲಿ ವೈಜ್ಞಾನಿಕವಾಗಿ ಇಲ್ಲಿ ನೀರು ಹಾಯಿಸಬೇಕಾಗಿತ್ತು. ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ಎಲ್ಲಾದ್ರೆ ಇವತ್ತು ಈ ತೆರವಾಗುವಂತಹ ಮನೆಗಿಡು ಅಡಚಣೆ ಮಾಡಿದ್ರೆ ಇವರನ್ನ ಪಾರ್ಟಿ ಮಾಡಿ ಹೈಕೋರ್ಟ್ ಮೆಟ್ಟಿಲನ್ನು ಹತ್ತಿಸ್ತೇವೆ ನಾವು ಖಂಡಿತವಾಗಿ. ಇವರ ತಲೆದಂಡ ಆಗುತ್ತೆ, ಅದನ್ನ ನಾವು ಇವತ್ತು ನೇರವಾಗಿ ಮಾಧ್ಯಮದ ಮುಖಾಂತರ ಅವರಿಗೆ ಹೇಳಲಿಕ್ಕೆ ಇಷ್ಟಪಡುತ್ತೇವೆ. ಇದರೊಂದಿಗೆ ಕಂಬಗಳ ತೆರವಿಗೆ ಟೆಂಡರ್ ಕರೆಯಲಾಗಿದ್ದರೂ ಅದು ರದ್ದಾಗಿದೆ. ಕಾಂಕ್ರೀಟ್ ಚರಂಡಿ ಕಾಮಗಾರಿ ನಡೆದಿದ್ದರೂ ಅದರ ಕ್ಯೂರಿಂಗ್ ಆಗುತ್ತಿಲ್ಲ. ಪೈಪ್ ಲೈನ್ಗಳು ಒಡೆದಿರುವುದರಿಂದ ಮಲಮೂತ್ರ ಚರಂಡಿಯಲ್ಲಿ ಹರಿಯುವಂತಾಗಿದೆ ಎಂದು ಮೊಹಸಿನ್ ಹೇಳಿದ್ದಾರೆ. ಇವತ್ತು ಕಂಬಗಳ ಟೆಂಡರ್ಗಳನ್ನು ಮಾಡಿದರು, ಟೆಂಡರ್ಗಳನ್ನು ಮಾಡಿ ಅದು ಕಾನೂನುಬದ್ಧವಾಗಿಲ್ಲ ಅಂತೇಳಿ ಟೆಂಡರ್ ಅನ್ನು ರದ್ದು ಮಾಡಿದರು. ಯಾರು ಜವಾಬ್ದಾರರು ಇದಕ್ಕೆ? ಯಾರು ಜವಾಬ್ದಾರರು? ಅಧಿಕಾರಿಗಳ ಅಥವಾ ಆಡಳಿತ ವರ್ಗನ ಅಥವಾ ಸಿಬ್ಬಂದಿಗಳ ಅಥವಾ ಗುತ್ತಿಗೆದಾರನ? ಯಾರು ಇದಕ್ಕೆ ಜವಾಬ್ದಾರರು? ಈ ಕಾಮಗಾರಿ ಈಗ ಸ್ಥಗಿತ ಆಗಿದೆ ಅಲ್ವಾ? ಕಂಬದ ಮಾಡಿರ್ತಕ್ಕಂತಹ ಚರಂಡಿ ಅದಕ್ಕೆ ಕ್ಯೂರಿಂಗ್ ಆಗಲಿಲ್ಲ, ಎಲ್ಲವೂ ಇವತ್ತು ಅದರ ಮೇಲೆ ಧೂಳಾಗಿ ಇವತ್ತು ಚರಂಡಿಗಳು ಬೀಳ್ತಾ ಇದೆ. ನಗರೋತ್ಥಾನ ಮೂರನೇ ಹಂತದ ಯೋಜನೆ ಅಡಿಯಲ್ಲಿ ಇದೇನು ದೊಡ್ಡ ಮೊತ್ತದ ಒಂದು ಅನುದಾನಿತ ಗಣಪತಿ ಬೀದಿ ರಸ್ತೆ ಕಾಮಗಾರಿ ಒಂದು ನಡೀತಾ ಇದೆ. ಇದು ಮುಂಚೆ ತುಂಬ ಪ್ರಗತಿಯಲ್ಲಿ ತುಂಬ ಬಹುದೊಡ್ಡ ಫಾಸ್ಟಾಗಿ ನಡೀತಾ ಇತ್ತು. ಈಗ ಬರ್ತಾ ಬರ್ತಾ ಈ ಒಂದು ಕಾಮಗಾರಿ ಕುಂಠಿತವಾಗ್ತಿದೆ. ಇಲ್ಲಿನ ಸಾರ್ವಜನಿಕರಿಗೆ ಇದೊಂದು ಕಾಮಗಾರಿಯಿಂದ ಕಾಮಗಾರಿ ಸ್ಟಾರ್ಟ್ ಆದ ಆವತ್ತಿನಿಂದ ಇವತ್ತಿನವರೆಗೂ ತುಂಬ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ ಇಲ್ಲಿನ ಸಾರ್ವಜನಿಕರು. ಗಣಪತಿ ಬೀದಿ ಇದೀಗ ಅಕ್ಷರಶಃ ಅನಾರೋಗ್ಯದ ಬಡಾವಣೆಯಾಗುತ್ತಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಎರಡು ತಿಂಗಳಿಂದ ನಡೆದ ಕಾಮಗಾರಿ ಸ್ಥಗಿತವಾಗಿರುವುದರಿಂದ ಸರಣಿ ಸಮಸ್ಯೆಗಳು ಸೃಷ್ಟಿಯಾಗುತ್ತಿವೆ. ಆಗಿರುವ ಪ್ರಮಾದಕ್ಕೆ ತೇಪೆ ಹಚ್ಚುವ ಬದಲು ನಗರಸಭೆಯು ಕೂಡಲೇ ಜನಪರ ನ್ಯಾಯದ ಆಧಾರದಲ್ಲಿ ಕಾಮಗಾರಿಯನ್ನು ಮುಗಿಸಲು ಪ್ರತಿಜ್ಞೆ ಮಾಡಬೇಕಿದೆ. ಸುಂದರ ನಗರ ಮಡಿಕೇರಿ ಮುಂದೊಂದು ದಿನ ಗೊಂದಲಗಳ ನಗರವಾಗಿ ಮಾರ್ಪಡಲಿದೆಯೇ? ಯಾವುದೇ ವೈಜ್ಞಾನಿಕ ದೂರದೃಷ್ಟಿಯಿಲ್ಲದ ಯೋಜನೆಗಳು, ಜನ ಮತ್ತು ವಾಹನ ಸಂಚಾರ ವ್ಯವಸ್ಥೆಯಲ್ಲಿನ ಲೋಪಗಳಿಂದಾಗಿ ಮಡಿಕೇರಿ ನಗರದಲ್ಲಿ ಮುಂದೊಂದು ದಿನ ಅವ್ಯವಸ್ಥೆಗಳ ಸಂತೆಯೇ ನಿರ್ಮಾಣವಾಗಲಿದೆಯೇ? ಈ ಪ್ರಶ್ನೆ ಕೇವಲ ಜನರದ್ದು ಮಾತ್ರವಲ್ಲ, ಪೊಲೀಸರು ಸೇರಿದಂತೆ ಅಧಿಕಾರಿಗಳನ್ನು ಕಾಡುತ್ತಿದೆ. ಮಡಿಕೇರಿಯಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಒಂದು ಬದಲಾವಣೆ ಕಾಣುತ್ತಿದೆ. ದಿಢೀರ್ ಪ್ರವಾಹ ಬಂದಂತೆ ವಿಶೇಷ ದಿನಗಳಲ್ಲಿ ಪ್ರವಾಸಿಗರ ಪ್ರವಾಹವೇ ನುಗ್ಗುತ್ತಿದೆ. ಇಂಥ ಅನಿರೀಕ್ಷಿತ ಪರಿಸ್ಥಿತಿಯಿಂದಾಗಿ ಪೊಲೀಸರು ಕಕ್ಕಾಬಿಕ್ಕಿಯಾಗುತ್ತಾರೆ. ಇದಕ್ಕೆ ಜ್ವಲಂತ ಸಾಕ್ಷಿ ಈ ಬಾರಿಯ ಕ್ರಿಸ್ಮಸ್ ರಜೆಯಲ್ಲಿ ಬಂದ ಪ್ರವಾಸಿಗರ ದಂಡು. ಪರಿಣಾಮವಾಗಿ ಹಿಂದೆಂದೂ ಕಾಣದಿದ್ದ ವಾಹನ ದಟ್ಟಣೆಯಿಂದ ಜನ ಕಂಗಾಲಾಗುವಂತಾಯಿತು. ಪೊಲೀಸರಂತೂ ಬೆವರಿಳಿಸಿ ಕೆಲಸ ಮಾಡಬೇಕಾಯಿತು. ಸಂಚಾರಿ ಪೊಲೀಸರು ಸೇರಿದಂತೆ ನಗರ ಠಾಣೆಯ ಹಲವು ಸಿಬ್ಬಂದಿಗಳು ಜನರ ಮತ್ತು ವಾಹನ ನಿಯಂತ್ರಣದಲ್ಲಿ ತೊಡಗಿಸಿಕೊಳ್ಳಬೇಕಾಯಿತು.
ವಾಸ್ತವಾಂಶವೆಂದರೆ ಹಿತಕರ ವಾತಾವರಣ ಸೃಷ್ಟಿಸಬೇಕಿದ್ದ ಪ್ರವಾಸೋದ್ಯಮ ಮಡಿಕೇರಿಗೆ ಕಿರಿಕಿರಿ ತರುತ್ತಿದೆ. ದೇಶದಲ್ಲಿ ಪರಿಸರ ಪ್ರವಾಸೋದ್ಯಮಕ್ಕೆ ಹೆಸರಾಗಿರುವ ಸುಂದರ ಮಡಿಕೇರಿಯಲ್ಲಿ ಪ್ರವಾಸೋದ್ಯಮ ಇಲಾಖೆಯಾಗಲಿ ನಗರಸಭೆಯಾಗಲಿ ಯಾವುದೇ ಪೂರಕ ವ್ಯವಸ್ಥೆ ಕಲ್ಪಿಸಲು ಪ್ರಯತ್ನಿಸಿಯೇ ಇಲ್ಲ. ಪ್ರವಾಸಿಗರನ್ನು ಬನ್ನಿ ಬನ್ನಿ ಎಂದು ಆರತಿ ಬೆಳಗಿ ಆಹ್ವಾನಿಸುವ ಇಲಾಖೆಗಳು ಇಲ್ಲಿ ವ್ಯವಸ್ಥಿತ ವಾಹನ ನಿಲುಗಡೆ ವ್ಯವಸ್ಥೆ ಕಲ್ಪಿಸಿವೆಯೇ? ಸದ್ಯಕ್ಕೆ ವಿಸ್ತರಣೆಯಾದ ರಸ್ತೆಗಳ ಅರ್ಧ ಭಾಗವನ್ನೇ ವಾಹನ ನಿಲ್ದಾಣಕ್ಕೆ ಬಳಸಲಾಗುತ್ತಿದೆ. ಉಳಿದ ಅರ್ಧ ರಸ್ತೆಯಲ್ಲಿ ಸಂಚಾರ ಸಾಗಬೇಕು. ಇಂತಹ ರಸ್ತೆಗಳಲ್ಲಿ ವಾಹನಗಳನ್ನು ನಿಲುಗಡೆ ಮಾಡುವಾಗ ಮತ್ತು ಅಲ್ಲಿಂದ ತೆರವುಗೊಳಿಸುವಾಗ ಕೆಲ ನಿಮಿಷ ಸಂಚಾರ ಸ್ತಬ್ಧವಾಗುತ್ತದೆ. ಹೊರಗಿನಿಂದ ನಗರಕ್ಕೆ ಬರುವವರು ತಮ್ಮ ವಾಹನ ನಿಲುಗಡೆಗಾಗಿ ರಸ್ತೆಯುದ್ದಕ್ಕೂ ಜಾಗ ಹುಡುಕುತ್ತಾ ಬರುವ ಪರಿಸ್ಥಿತಿ. ನಗರದಲ್ಲಿರುವ ಅನೇಕ ಬಹುಮಹಡಿ ಕಟ್ಟಡಗಳಿಗೆ ಪಾರ್ಕಿಂಗ್ ವ್ಯವಸ್ಥೆಯೇ ಇಲ್ಲ. ಈ ಬಗ್ಗೆ ತಲೆಕೆಡಿಸಿಕೊಳ್ಳುವವರೂ ಇಲ್ಲ. ನಗರಸಭೆ, RTO ಮತ್ತು ಪೊಲೀಸ್ ಇಲಾಖೆಗಳು ಸೇರಿ ಪಾರ್ಕಿಂಗ್ ವ್ಯವಸ್ಥೆ ಬಗ್ಗೆ ಚರ್ಚಿಸಲು ವರ್ಷಗಳ ಹಿಂದೆಯೇ ತೀರ್ಮಾನಿಸಲಾಗಿತ್ತು. ಆದರೆ ಅದು ಇಂದಿಗೂ ಸಾಕಾರವಾಗಿಲ್ಲ. ಇಂದಿಗೂ ಇದ್ದ ವ್ಯವಸ್ಥೆಯಲ್ಲೇ ಸಂಚಾರ ದಟ್ಟಣೆ ನಿಯಂತ್ರಿಸುತ್ತಾ ಪೊಲೀಸರು ಪರಿಸ್ಥಿತಿಯೊಂದಿಗೆ ಏಗುತ್ತಿದ್ದಾರೆ. ಅವ್ಯವಸ್ಥೆ ಬಗ್ಗೆ ಪೊಲೀಸ್ ಅಧಿಕಾರಿಗಳೇ ಬೇಸರ ವ್ಯಕ್ತಪಡಿಸಿರುವುದೂ ಇದೆ. ಇದೇ ಅವ್ಯವಸ್ಥೆ ಮುಂದುವರಿದರೆ ಮಡಿಕೇರಿ ನಗರ ಇನ್ನಷ್ಟು ಗೊಂದಲಗಳ ಗೂಡಾಗುವುದರಲ್ಲಿ ಅಚ್ಚರಿಯಿಲ್ಲ. ಜಿಲ್ಲಾಡಳಿತ, ನಗರಸಭೆ, ಸಾರಿಗೆ, ಪೊಲೀಸ್ ಇಲಾಖೆಗಳು ಸೇರಿದಂತೆ ಜನಪ್ರತಿನಿಧಿಗಳು ಗಂಭೀರವಾಗಿ ಪರಿಗಣಿಸದಿದ್ದರೆ ಮುಂದಿನ ಪೀಳಿಗೆಗೆ ಮಡಿಕೇರಿ ನಗರ ಇನ್ನಷ್ಟು ಇಕ್ಕಟ್ಟಿನ ಅನಾರೋಗ್ಯಕರ ಪ್ರವಾಸೋದ್ಯಮದ ತಾಣವಾಗಿ ಮಾರ್ಪಡುವುದರಲ್ಲಿ ಸಂಶಯವೇನಿಲ್ಲ. ಸೋಮವಾರಪೇಟೆ ತಾಲೂಕಿನ ತೋಳೂರು ಶೆಟ್ಟಳ್ಳಿ ವ್ಯಾಪ್ತಿಯ ಸುಭಾಷ್ ನಗರ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ. ಸಮಸ್ಯೆ ಸಾಲದೆಂದು ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಈ ಬಗ್ಗೆ ಆಡಳಿತಾರೂಢರು ಕ್ರಮ ವಹಿಸಬೇಕೆಂದು ಒತ್ತಾಯಿಸಿ ಗ್ರಾಮಸ್ಥರು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ಪ್ರಕರಣ ವರದಿಯಾಗಿದೆ. ಸುಭಾಷ್ ನಗರಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ, ಆದರೂ ನಿಯಮಿತವಾಗಿ ಕಂದಾಯ ವಸೂಲಿ ಮಾಡಲಾಗ್ತಿದೆ. ಅಲ್ಲದೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ವರ್ಷಗಳಿಂದ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಲೇ ಇದೆ. ಇನ್ನೊಂದೆಡೆ ಪಂಚಾಯಿತಿ PDO ಕಚೇರಿ ಸಮಯಕ್ಕೆ ಸರಿಯಾಗಿ ಪಂಚಾಯಿತಿಗೆ ಬರುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ರು. ಜನರಿಗೆ ಸಮರ್ಪಕ ನೀರು ಸರಬರಾಜಾಗದೆ ಕಲುಷಿತ ನೀರು ಕುಡಿಯುವಂತಾಗಿದೆ. ವಾರಕ್ಕೊಮ್ಮೆ ಮಾತ್ರ ನೀರು ಬರುತ್ತಿದೆ. ಗ್ರಾಮದಲ್ಲಿ ನಿರ್ಮಿಸಲಾಗಿರುವ ನೀರಿನ ಟ್ಯಾಂಕ್ ಉಪಯೋಗಕ್ಕೆ ಬಾರದಂತಾಗಿದೆ. ರಸ್ತೆಗಳು ಹಾಳಾಗಿವೆ ಎಂದು ಜನರು ಅಳಲು ತೋಡಿಕೊಂಡರು. ಇನ್ನೊಂದೆಡೆ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ಮನವಿಗೆ ಸ್ಪಂದಿಸುತ್ತಿಲ್ಲ. ಸಮಯಕ್ಕೆ ಸರಿಯಾಗಿ ಪಂಚಾಯಿತಿಗೆ ಆಗಮಿಸದೆ ನಿರ್ಲಕ್ಷ್ಯ ತಾಳುತ್ತಿದ್ದಾರೆ. ಇದರಿಂದಾಗಿ ಪಂಚಾಯಿತಿಯ ಕೆಲಸ ಕಾರ್ಯಗಳು ಸರಿಯಾಗಿ ನಡೆಯುತ್ತಿಲ್ಲ. ಕಸ ವಿಲೇವಾರಿ ವಾಹನವಿದ್ದರೂ ಜನರಿಗೆ ಉಪಯೋಗವಿಲ್ಲ. ಈ ಬಗ್ಗೆ ಕೇಳಿದರೆ ಸಬೂಬು ಹೇಳಲಾಗ್ತಿದೆ. ಗ್ರಾಮಸಭೆಯೂ ನಡೆಯದೆ ಮಾಹಿತಿಗಳು ಸಿಗುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿದ್ದರೂ ಇಲಾಖೆಗಳು ಕಣ್ಣು ಮುಚ್ಚಿ ಕುಳಿತಿವೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ ನಾಗರಿಕರು ತಪ್ಪಿದ್ರೆ ಉಗ್ರ ಹೋರಾಟ ಸಂಘಟಿಸುವುದಾಗಿ ಎಚ್ಚರಿಕೆ ನೀಡಿದರು. ನಂದಿನಿ ಹಾಲಿನ ವಾಹನವೊಂದು ಪಲ್ಟಿಯಾಗಿ ಚಾಲಕ ಮೃತಪಟ್ಟಿರುವ ದುರ್ಘಟನೆ ವಿರಾಜಪೇಟೆ ಸಮೀಪದ ಐಮಂಗಲ ಗ್ರಾಮದಲ್ಲಿ ನಡೆದಿದೆ. ಹುಣಸೂರು ತಾಲೂಕಿನ ಮರೂರು ಗ್ರಾಮದ ನಿವಾಸಿ ಅಜಯ್ ಮೃತ ದುರ್ದೈವಿ. ಕುಶಾಲನಗರ ಸಮೀಪದ ಕೂಡಿಗೆಯಿಂದ ಕಕ್ಕಬೆ ಕಡೆ ಸಾಗುತ್ತಿದ್ದ ವಾಹನ ನಸುಕಿನ ಜಾವ 3 ಗಂಟೆಗೆ ವಿರಾಜಪೇಟೆ ಸಮೀಪದ ಬಿಳುಗುಂದ ಮುಖ್ಯ ರಸ್ತೆಯಲ್ಲಿ ಪಲ್ಟಿಯಾಗಿದೆ. ರಸ್ತೆಯಲ್ಲಿ ಮಂಜು ಮುಸುಕಿದ್ದರಿಂದ ದುರಂತ ಸಂಭವಿಸಿದೆ ಎನ್ನಲಾಗಿದೆ. ವಾಹನದಲ್ಲಿದ್ದ ಮತ್ತಿಬ್ಬರಿಗೆ ಗಂಭೀರ ಗಾಯಗಳಾಗಿದ್ದು ವಿರಾಜಪೇಟೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವಿರಾಜಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಂಬಾಭವಾನಿ ಯುವಕ ಯುವತಿ ಕ್ರೀಡಾ ಮನೋರಂಜನಾ ಸಂಘ ಹಾಗೂ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಜಂಟಿ ಆಶ್ರಯದಲ್ಲಿ ಕೊಡಗಿನ ಮರಾಠ ಮರಾಠಿ ಸಮಾಜ ಬಾಂಧವರಿಗಾಗಿ 7ನೇ ವರ್ಷದ ಗ್ರಾಮೀಣ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿದೆ. ಮಡಿಕೇರಿಯ ಜನರಲ್ ತಿಮ್ಮಯ್ಯ ಮೈದಾನದಲ್ಲಿ ನಡೆಯುತ್ತಿರುವ ಕ್ರಿಕೆಟ್ ಪಂದ್ಯಾಟದಲ್ಲಿ ಅಂಚೆ ಗೈಸ್, ಅಂಬಾಭವಾನಿ ಗುಡ್ಡೆ ಹೊಸೂರು, ಮರಾಠಿ ರಾಯಲ್ಸ್ ಸೆಮಿಫೈನಲ್ ಹಂತಕ್ಕೆ ಪ್ರವೇಶ ಪಡೆಯಿತು. ದಿನದ ಮೊದಲ ಪಂದ್ಯಾಟದಲ್ಲಿ ಟಾಸ್ ಸೋತ ಓಂ ಶಕ್ತಿ ಕರಿಕೆ ತಂಡ ನಿಗದಿತ 6 ಓವರ್ನಲ್ಲಿ 3 ವಿಕೆಟ್ ಕಳೆದುಕೊಂಡು 52 ರನ್ ಕಲೆ ಹಾಕಿತು. ಗುರಿ ಬೆನ್ನಟ್ಟಿದ ಅಂಚೆ ಗೈಸ್ ತಂಡ 2 ವಿಕೆಟ್ ಕಳೆದುಕೊಂಡು ಗುರಿ ತಲುಪಿತು. ಮತ್ತೊಂದು ಪಂದ್ಯದಲ್ಲಿ ಟಾಸ್ ಸೋತ ರಾಯಲ್ ಫ್ರೆಂಡ್ಸ್ ಕರಿಕೆ ತಂಡ 4 ವಿಕೆಟ್ ಕಳೆದುಕೊಂಡು 33 ರನ್ ಕಲೆ ಹಾಕಿತ್ತು. ಗುರಿ ಬೆನ್ನಟ್ಟಿದ ಮರಾಠಿ ರಾಯಲ್ಸ್ ಕೊಡಗು ತಂಡ 1 ವಿಕೆಟ್ ಕಳೆದುಕೊಂಡು ವಿಜಯ ಪತಾಕೆ ಹಾರಿಸಿತ್ತು. ಮತ್ತೊಂದು ಪಂದ್ಯದಲ್ಲಿ ಟಾಸ್ ಗೆದ್ದ ಎವಿಜಿ ಅವರೆಗುಂದ ತಂಡ 7 ವಿಕೆಟ್ ಕಳೆದುಕೊಂಡು 63 ರನ್ ದಾಖಲಿಸಿತು. ಅಂಬಾಭವಾನಿ ಗುಡ್ಡೆ ಹೊಸೂರು ತಂಡ ವಿಕೆಟ್ ನಷ್ಟವಿಲ್ಲದೆ ಗುರಿ ತಲುಪಿತು. ಟಾಸ್ ಸೋತ ಶಿವಾಜಿ ಸ್ಟ್ರೈಕರ್ಸ್ ತಂಡ 5 ಓವರ್ಗಳಲ್ಲಿ 49 ರನ್ ಕಲೆ ಹಾಕಿತು. ಗುರಿ ಬೆನ್ನಟ್ಟಿದ ಮರಾಠಿ ರಾಯಲ್ಸ್ ತಂಡ 1 ವಿಕೆಟ್ಗೆ ಗೆಲುವಿನ ನಗೆ ಬೀರಿತು. ಇನ್ನು ಗ್ರಾಮೀಣ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ವಿರಾಜಪೇಟೆ ಶಾಸಕ ಕೆಜಿ ಬೋಪಯ್ಯ, ಕಳೆದ 7 ವರ್ಷಗಳಿಂದ ಕ್ರೀಡಾಕೂಟ ಆಯೋಜಿಸುತ್ತಾ ಬರುತ್ತಿದ್ದು ಯುವಜನತೆಯ ಒಗ್ಗೂಡುವಿಕೆಗೆ ಇದು ಸಹಕಾರಿಯಾಗಿದೆ. ಮರಾಠಿ ಸಮುದಾಯಕ್ಕೆ ನೆಲೆ ಸಿಗಬೇಕೆಂಬ ಉದ್ದೇಶದಿಂದ ಭವ್ಯ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದು ಅನುದಾನ ದೊರಕಿಸಿಕೊಡುವಲ್ಲಿ ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದರು. ಕೊರೋನಾದಿಂದಾಗಿ ಕಳೆದೆರಡು ವರ್ಷಗಳಿಂದ ಕ್ರೀಡಾಕೂಟಗಳೇ ನಿಂತು ಹೋಗಿತ್ತು. ಕೋವಿಡ್ ಪ್ರಕರಣ ಕಡಿಮೆಯಾಗಿದ್ದರಿಂದ ಕೆಲವೆಡೆ ಕ್ರೀಡಾ ಚಟುವಟಿಕೆಗಳು ಆರಂಭಗೊಂಡಿದೆ. ಆದರೆ ಕೊರೋನಾ 3ನೇ ಅಲೆಯ ಆತಂಕ ಎದುರಾಗಿದ್ದು ಇತ್ತೀಚೆಗೆ ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಆ ಬಗ್ಗೆಯೂ ಮುನ್ನೆಚ್ಚರಿಕೆ ವಹಿಸಬೇಕಾದ ಅನಿವಾರ್ಯತೆ ಇದೆ ಎಂದರು. ಕಳೆದ 2-2.5 ವರ್ಷದಿಂದ ಈ ಕೊರೋನಾದಿಂದಾಗಿ ಕ್ರೀಡಾಕೂಟಗಳೇ ನಿಂತು ಹೋದಂತ ಪ್ರಸಂಗ ಇವತ್ತೇನೋ ಸ್ವಲ್ಪ ಕಡಿಮೆ ಆಗಿದೆ. ಗೊತ್ತಿಲ್ಲ 3ನೇ ಅಲೆ ಇನ್ನಿ ಹೇಗೆ ಬರ್ತದೆ ಅಂತ. ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಗ್ತಾ ಇದೆ. ಅದರ ಬಗ್ಗೆನೂ ಜಾಗೃತಿ ವಹಿಸಿಕೊಂಡು ಇವತ್ತು ಕ್ರೀಡೆಯ ಮುಖಾಂತರ ಇಡೀ ಸಮಾಜದ ಅದರಲ್ಲೂ ವಿಶೇಷವಾಗಿ ಯುವಕ ಯುವತಿಯರನ್ನ ಒಗ್ಗೂಡುವಂತ ಕೆಲಸವನ್ನ ತಾವು 7 ವರ್ಷದಿಂದ ಮಾಡ್ತಾ ಇದ್ದೀರಿ. ಹಾಗೇನೆ ನಿಮ್ಮ ಸಮಾಜಕ್ಕೆ ಒಂದು ನೆಲೆ ಆಗಬೇಕು ಅಂತ ಹೇಳಿ ಒಂದು ಭವ್ಯ ಕಟ್ಟಡಕ್ಕೂ ಬರ್ದಾಗಿ ಕೈ ಹಾಕಿದ್ರಿ. ಇದರಿಂದ ಹಿಂದೆ ಎಲ್ಲ ಒಂದಿಷ್ಟು ಅನುದಾನ ಬಂದಿದೆ, ಇನ್ನೂ ಒಂದಿಷ್ಟು ಅನುದಾನ ಬರ್ತದೆ. ಅದಕ್ಕೆ ವಿಶೇಷ ಪ್ರಯತ್ನವನ್ನು ಮಾಡ್ತೀವಿ. ಒಟ್ಟಿನಲ್ಲಿ ಇಡೀ ಸಮಾಜ ಮುಂದೆ ಬರಬೇಕು. ಕ್ರೀಡೆ ಇದಕ್ಕೆ ಸಾಕಷ್ಟು ಅವಕಾಶಗಳಿದೆ. ಮಕ್ಕಳನ್ನ ಕ್ರೀಡೆ ಇದಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಮಾಡ್ತಾ ನೀವೆಲ್ಲರೂ ಇವತ್ತೇನು ಕಾರ್ಯಕ್ರಮ ಮಾಡಿಕೊಂಡಿದ್ದೀರಿ ಅದು ಯಶಸ್ವಿಯಾಗಲಿ. ಆ ಮೂಲಕ ಇಡೀ ಈ ಒಂದು ಮರಾಠ ಸಮಾಜದಲ್ಲಿ ಒಗ್ಗಟ್ಟು ಮಾಡಬೇಕು. ನಿಮ್ಮ ಒಗ್ಗಟ್ಟು ಬೇರೆ ಸಮಾಜಕ್ಕೂ ಅದು ಒಂದು ಆದರ್ಶ ಆಗಬೇಕು. ಇವತ್ತು ಮ್ಯಾನ್ಸ್ ಕಾಂಪೌಂಡ್ ಗ್ರೌಂಡ್ ಅಲ್ಲಿ ಮರಾಠ ಸಮಾಜದವರು ಮಾಡಿದಂತ ಈ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ಒಗ್ಗಟ್ಟಾಗಿ ಮಾಡಿದ್ದಾರೆ ಅನ್ನುವಂತ ಹೊಗಳಿಕೆ ಎಲ್ಲರಿಂದ ಸಿಗಬೇಕು. ಆ ರೀತಿ ಕಾರ್ಯಕ್ರಮಗಳನ್ನ 2 ದಿವಸ ಮಾಡ್ತಾ ಇದ್ದೀರಿ. ನಿಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ನಂಬಿದ ದೇವರು, ನಾಡಿನ ದೇವಾನ್ ದೇವತೆಗಳು, ಹಾಗೆ ಕೊಡಗಿನ ಕುಲದೇವತೆ ಕಾವೇರಿ ಮಾತೆ ಎಲ್ಲರಿಗೂ ಆಶೀರ್ವಾದ ಮಾಡಲಿ, ಎಲ್ಲರಿಗೂ ಯಶಸ್ಸು ಸಿಗಲಿ ಅನ್ನುವಂತ ಮಾತು ಕೇಳಿ ನಾನು ಮಾತು ಮುಗಿಸ್ತೇನೆ. ಜಿಲ್ಲಾ ಮರಾಠ ಮರಾಠಿ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಪರಮೇಶ್ವರ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮದೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಿಕೆ ಜೀವನ್, ಬಿಎಸ್ ನವೀನ, ಕಟ್ಟಡ ಸಮಿತಿ ಅಧ್ಯಕ್ಷ ಗುರುವಪ್ಪ ಮತ್ತಿತರರು ಹಾಜರಿದ್ದರು. ವಿರಾಜಪೇಟೆ ವಕೀಲರ ಸಂಘದ 60ನೇ ವಾರ್ಷಿಕೋತ್ಸವದ ಅಂಗವಾಗಿ ನ್ಯಾಯಾಂಗ ವ್ಯವಸ್ಥೆಗೆ ಕೊಡಗು ನೀಡಿದ ಕೊಡುಗೆಯ ಬಗೆಗಿನ ಪುಸ್ತಕವೊಂದನ್ನು 27ನೇ ತಾರೀಖು ಲೋಕಾರ್ಪಣೆಗೊಳಿಸಲಾಗುವುದು ಎಂದು ಸಂಘದ ಅಧ್ಯಕ್ಷ ಐಆರ್ ಪ್ರಮೋದ್ ತಿಳಿಸಿದ್ದಾರೆ.
ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ 27ರಂದು ಬಿಟ್ಟಂಗಾಲದ ಅಂಬಟ್ಟಿ ರೆಸಾರ್ಟ್ನಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದರು. ಸುಪ್ರೀಂಕೋರ್ಟ್ ನ್ಯಾಯಮೂರ್ತಿಗಳಾದ ಎಎಸ್ ಬೋಪಣ್ಣ ಕಾರ್ಯಕ್ರಮ ಉದ್ಘಾಟಿಸಿ ಕ್ರಾನಿಕಲ್ 2021 ಪುಸ್ತಕವನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಹೈಕೋರ್ಟ್ ಹಿರಿಯ ವಕೀಲ ಎಎಸ್ ಪೊನ್ನಣ್ಣ ಅವರು ತಮ್ಮ ತಂದೆ ಎಕೆ ಸುಬ್ಬಯ್ಯ ಜ್ಞಾಪಕಾರ್ಥ ವಕೀಲರ ಸಂಘಕ್ಕೆ ನೀಡಿರುವ ಈ ಲೈಬ್ರರಿಯನ್ನು ಹೈಕೋರ್ಟ್ ನ್ಯಾಯಮೂರ್ತಿಗಳಾದ ಎಂಜಿ ಶುಕುರೇ ಕಮಾಲ್ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಹೈಕೋರ್ಟ್ ನ್ಯಾಯಮೂರ್ತಿ ಹಾಗೂ ಕರ್ನಾಟಕ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಬಿ ವೀರಪ್ಪ ಸೇರಿದಂತೆ ಗಣ್ಯರು ಭಾಗವಹಿಸಲಿದ್ದಾರೆ. ಇದುವರೆಗೂ ಸಂಘದ ಅಧ್ಯಕ್ಷರಾಗಿ ಮತ್ತು ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸಿದವರನ್ನು ಇದೇ ಸಂದರ್ಭ ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ಐಆರ್ ಪ್ರಮೋದ್ ತಿಳಿಸಿದರು. ಈಗ ಕೂಡ ಇದರಲ್ಲಿ ವಿರಾಜಪೇಟೆಯಲ್ಲಿ 4 ನ್ಯಾಯಾಲಯಗಳು ಕಾರ್ಯನಿರ್ವಹಿಸ್ತಾ ಇದೆ, ಕಡ್ಡಾಯ ನ್ಯಾಯಾಲಯಗಳ ಸಮುಚ್ಚಯದಲ್ಲಿ. ಮತ್ತು ವಿರಾಜಪೇಟೆ ವಕೀಲರು ಈ ವರ್ಷ ಈ 60ನೇ ವರ್ಷದ ಸಂಭ್ರಮಾಚರಣೆಯನ್ನು 27ನೇ ತಾರೀಕಿಗೆ ಆಚರಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಅದರ ಪ್ರಕಾರ ದಿನಾಂಕ 27 ಡಿಸೆಂಬರ್ ಸಂಜೆ 5:30 ವಿರಾಜಪೇಟೆ ಪಕ್ಕದಲ್ಲಿರುವ ಅಂಬಟ್ಟಿ ರಿಸಾರ್ಟ್ಸ್ನಲ್ಲಿ ಸಮಾರಂಭವನ್ನು ಆಚರಿಸಲಾಗ್ತದೆ. ಈ ಸಮಾರಂಭಕ್ಕೆ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ನ್ಯಾಯಮೂರ್ತಿ ಎಸ್ ಬೋಪಣ್ಣನವರು ಅದನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಒಂದು ಕ್ರೋನಿಕಲ್ 21 ಎನ್ನುವ ಪುಸ್ತಕವನ್ನು ಲೋಕಾರ್ಪಣೆ ಮಾಡ್ತಾರೆ. ಕರ್ನಾಟಕ ಹೈಕೋರ್ಟ್ನ ಹಿರಿಯ ವಕೀಲರಾಗಿರುವ ಮತ್ತು ಮಾಜಿ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಆಗಿರುವ ಎಸ್ ಪೊನ್ನಣ್ಣನವರು ಅವರ ತಂದೆ ಹಿರಿಯ ವಕೀಲರಾದ ಎ ಕೆ ಸುಬ್ಬಯ್ಯನವರ ಹೆಸರಿನಲ್ಲಿ ನೆನಪಿನಲ್ಲಿ ಒಂದು ಇ ಗ್ರಂಥಾಲಯವನ್ನು ಕೊಡ್ತಾ ಇದ್ದಾರೆ. ಅದನ್ನು ಹೈಕೋರ್ಟಿನ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ನ್ಯಾಯಮೂರ್ತಿ ಎಂ ಜಿ ಶುಕುರೇ ಕಮಾಲ್ ಅವರು ಉದ್ಘಾಟನೆ ಮಾಡ್ತಾರೆ. ಹೈಕೋರ್ಟಿನ ನ್ಯಾಯಮೂರ್ತಿಗಳಾದ ಮತ್ತು ಕರ್ನಾಟಕ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾದ ಗೌರವಾನ್ವಿತ ನ್ಯಾಯಮೂರ್ತಿ ಬಿ ವೀರಪ್ಪನವರು ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾರೆ. ಕರ್ನಾಟಕ ಹೈಕೋರ್ಟಿನ ಹಿರಿಯ ವಕೀಲರು ಮತ್ತು ಮಾಜಿ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಎಸ್ ಪೊನ್ನಣ್ಣನವರು ವಿಶೇಷ ಆಹ್ವಾನಿತರಾಗಿ ಭಾಗವಹಿಸ್ತಾರೆ. ಹೈಕೋರ್ಟಿನ ರಿಜಿಸ್ಟ್ರಾರ್ ಜನರಲ್ ಶ್ರೀ ಡಿ ಜಿ ಶಿವಶಂಕರೇಗೌಡ ಮತ್ತು ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶರಾದ ಶ್ರೀ ಬಿ ಎಲ್ ಜಿನರಾಳ್ಕರ್ ಅವರು ವಿಶೇಷ ಆಹ್ವಾನಿತರಾಗಿ ಭಾಗವಹಿಸ್ತಾ ಇದ್ದಾರೆ. ಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಬಿ ಎನ್ ಸುಬ್ಬಯ್ಯ, ಜಂಟಿ ಕಾರ್ಯದರ್ಶಿ ವಿ ಎಸ್ ಪ್ರೀತಂ ಹಾಗೂ ನಿರ್ದೇಶಕ ನರೇಂದ್ರ ಕಾಮತ್ ಹಾಜರಿದ್ದರು. ಬಯಲಿನಲ್ಲಿ ಗಾಳಿಪಟ ಹಾರಿಸುವುದು ಒಂದು ಮೋಜಿನ ಸಂಭ್ರಮ. ಆದರೆ ಗಾಳಿಪಟ ಹಾರಿಸುವವರೇ ಗಾಳಿಪಟದೊಂದಿಗೆ ನಭಕ್ಕೆ ಹಾರಿದರೆ? ಇಂತಹ ಸಿನಿಮೀಯ ಪ್ರಕರಣವೊಂದು ಶ್ರೀಲಂಕಾದ ಜಾಫ್ನಾದಲ್ಲಿ ನಡೆದಿದೆ. ಗಾಳಿಪಟ ಹಾರಿಸುತ್ತಿದ್ದ ವೇಳೆ ಗಾಳಿಪಟದೊಂದಿಗೆ ವ್ಯಕ್ತಿಯೊಬ್ಬ ಹಾರಿ ಹೋಗಿದ್ದಾನೆ. ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಬಲವಾದ ಗಾಳಿ ಬೀಸಿದ ಪರಿಣಾಮ ಗಾಳಿಪಟದ ಹಗ್ಗ ಹಿಡಿದ ವ್ಯಕ್ತಿಯು ಮೇಲಕ್ಕೆ ಹಾರಿ ಹೋಗಿದ್ದಾನೆ. ಆತ ಹಗ್ಗ ಹಿಡಿದುಕೊಂಡೇ ನೇತಾಡುತ್ತಾ ಜೀವ ಉಳಿಸಿಕೊಳ್ಳಲು ಪರದಾಡಿದ್ದಾನೆ. ಕೆಳಗಿದ್ದ ಸ್ನೇಹಿತರು ಆತನಿಗೆ ಸಮಾಧಾನ ಹೇಳುತ್ತಾ ಭಯಪಡಬೇಡ ಎಂದು ಧೈರ್ಯ ತುಂಬಿದ್ದಾರೆ. ಕೊನೆಗೆ ಗಾಳಿಯ ವೇಗ ಕ್ಷೀಣವಾಗುತ್ತಾ ಹಗ್ಗ ನಿಧಾನವಾಗಿ ಕೆಳಗಿಳಿಯುತ್ತಿದೆ ಎಂದು ಅರಿವಾದಾಗ ಯುವಕ ಕೈಬಿಟ್ಟಿದ್ದಾನೆ. ಎತ್ತರದಿಂದ ಬಿದ್ದ ಪರಿಣಾಮ ಆತನಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇದು ಅಂತಿಂತ ಗಾಳಿಪಟವಲ್ಲ. ಭಾರೀ ದೊಡ್ಡ ಗಾತ್ರದ ಗಾಳಿಪಟಕ್ಕೆ ಅದನ್ನು ಮೇಲಕ್ಕೆ ಹಾರಿಸಲು ಅಷ್ಟೇ ದೊಡ್ಡ ಹಗ್ಗವನ್ನು ಬಳಸಲಾಗಿತ್ತು.